ಎಲ್ಲರಿಗೂ ನಮಸ್ಕಾರ. ನಿಮಗೆ ಪದೇ ಪದೇ ಶೀತ ಕೆಮ್ಮು ಆಗ್ತಾ ಇದೆಯಾ? ಹಾಗಾದರೆ ಈ ಅಮೃತ ತಾರ ಡ್ರಾಪ್ಸ್ನ ನಿಮ್ಮ ಎದೆಗೆ, ಗಂಟ್ಲ ಹತ್ರ, ಮೂಗಿನ ಹೊರಗಡೆ ಹಚ್ಕೊಳ್ಳೋದ್ರಿಂದ ಬೇಗ ಶೀತ ಕೆಮ್ಮು ಕಡಿಮೆ ಆಗುತ್ತೆ. ಜೊತೆಗೆ ಸ್ಟೀಮ್ ಮಿಷಿನಲ್ಲೂ ಕೂಡ ಒಂದು 4-5 ಡ್ರಾಪ್ಸ್ ಅಷ್ಟು ಹಾಕಿ ಸ್ಟೀಮ್ ತಗೊಳ್ಳಿ. ನೋಡಿ, ಈ ರೀತಿ ಇರುತ್ತೆ ಅಮೃತ ದಾರ ಲಿಕ್ವಿಡ್. ಜಸ್ಟ್ ಒಂದು ಡ್ರಾಪ್ ಅಷ್ಟು ಹಾಕೊಂಡ್ರು ಸಾಕು. ನಿಮಗೆ ತಲೆನೋವು ಬಂದಿದ್ರು ಅಷ್ಟೇ, ಶೀತ, ಕೆಮ್ಮು, ಗಂಟ್ಲು ನೋವು ಎಲ್ಲದಕ್ಕೂ ಚೆನ್ನಾಗಿ ಹಚ್ಕೋಬಹುದು. ಇದನ್ನ ಉಗುರು ಬೆಚ್ಚಗಿರುವಂತಹ ನೀರಿಗೆ 2-3 ಡ್ರಾಪ್ಸ್ ಹಾಕೊಂಡು ಕುಡಿಯೋದ್ರಿಂದನೂ ಡಯರಿಯಾ, ವಾಮಿಟಿಂಗ್, ಇಂಡೈಜೆಷನ್, ಗ್ಯಾಸ್ ಪ್ರಾಬ್ಲಮ್, ಹೊಟ್ಟೆ ನೋವು ಎಲ್ಲ ಕಡಿಮೆ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ನ ಬಳಸಿಲ್ಲ. ಇದರಲ್ಲಿ ಬಳಸಿರುವಂಥದ್ದೆಲ್ಲ 100% ನ್ಯಾಚುರಲ್, 100% ಸೇಫ್ ಕೂಡ. ಅಮೃತ ದಾರ ಅಂತ ಸರ್ಚ್ ಮಾಡಿ, ನಿಮಗೆ ಅಮೆಝಾನಲ್ಲಿ ಸಿಗ್ತಾ ಇದೆ.